नमस्ते एंड वेलकम टू बायो स्टडीज प्रीवियस वीडियो दल्ली नावु वी हैव स्टार्टेड द चैप्टर 7th यावदु स्ट्रक्चरल ऑर्गनाइजेशन इन एनिमल्स इदरल्ली वी हैव स्टडीड 4 डिफरेंट टाइप्स यावयावदु एपिथेलियल टिश्यू कनेक्टिव टिश्यू मस्कुलर टिश्यू एंड न्यूरल टिश्यू हौदा लास्ट वीडियो दल्ली नावु एपिथेलियल टिश्यू बग्गे डीटेल आगे स्टडी माडिद्वि ऐ होप यू रिमेंबर ई लेसन स्टार्ट आगिद्दु टिश्यू अन्नुवंतह ओंदु कॉन्सेप्ट इंद टिश्यू डेफिनेशन आयितु देन स्टडी आफ् टिश्यू इस कॉल्ड हिस्टालजी अदादमेले एपिथेलियल टिश्यू सेल्स कॉम्पैक्टली अरेंज आगिर्तवे देयरफॉर इंटरसेल्युलर मैट्रिक्स तुम्बा कड़मे इरुत्ते केलवंद सति अब्सेंट आगिरुत्ते एपिथेलियल टिश्यूनल्लि यावुदे ब्लड कैपिलरीज इरोदिल्ल देयरफॉर इट इस कॉल्ड आज वैस्कुलर and all the cells of epithelial tissue they rest on a cellular connective tissue called as basement membrane howda so ella cells galu basement membrane melene ivu attach agirtave then this epithelial tissue we have seen there are two types simple epithelium and compound epithelium simple means there is only one layer of cells on the basement membrane but in case of compound epithelium it is 2 to 3 layered so ella layer nalli kelagade iruvantaha cell layer matra basement membrane jothe direct agi connection hondirutte and rest all of the layers they move away from the basement membrane sarina and this simple epithelium we have studied squamous epithelium cuboidal epithelium columnar epithelium then ciliated and pseudo stratified I hope you can recollect in case of stratified or compound epithelium three types yavavidvu keratinized epithelium non keratinized epithelium and transitional epithelium so we have completed the study of epithelial tissue along with their structure then location and function howda in this video we will start with the connective tissue yav germ layer inda barutte mesoderm inda barutte so connective tissue is a derivative of mesoderm layer then what is this connective tissue epithelial tissue navu enanta helidvi body nalli ellelli covering idiyo athwa lining idiyo adu yav tissue irutte epithelial irutte connective andre enu connection antandre enu eradu vastugalanna connect madodu howda so connective tissue en madutte antandre wait we'll start the next type yavadadu connective tissue sarina so connective tissue hesre heluvante the different parts in our body or different organs or different tissues avellavu ondukondu link aagi supportive aagi kelasa madlikke aa linkage na yaar kodtare ee connective tissue kodutte so connective tissue it helps in providing the linkage and support to different types of tissues and organs in our body okay and this connective tissue is the most abundant andre enu nam body nalli if you compare all the four types of tissues jaasti agirodu yavudu connective tissue so animal body the connective tissue is more abundant in animal tissues sarina tissue andre namu gottide group of cells howda so illi cells galu full aggregate agirtave which are similar in origin in the previous video we have studied whenever the cells will combine or they will group together they secrete a chemical which is present in the form of intercellular matrix idanna navu epithelial nalli kalthidvi but in case of epithelial tissue this matrix is very very less because the cells are compactly arranged epithelial kalibekadre cells anna hinge navu compact agi draw madidvi howda but here in case of connective tissue matrix quantity yavattu jaasti irutte so matrix jaasti aayitu antandre cells galu compact agiradilla avu doora dooravagi disperse agirtave are you getting this point so in case of connective tissue the matrix is abundant matrix illi jaasti irutte ee matrix andre idu ondu chemical athwa substance iddange howda ee non cellular matrix nalli living cells galu irtave so connective tissue nimge rough idea heng barutte idu connective tissue aadre idru poorthi matrix irutte
ಇಂಟರ್ ಸೆಲ್ಯುಲರ್ ಮಟೀರಿಯಲ್ ಅಂತಲೂ ಕರೀತಾರೆ, ಕೆಲವೊಂದು ಬಾರಿ ಗ್ರೌಂಡ್ ಸಬ್ಸ್ಟನ್ಸ್ ಅಂತಲೂ ಕರೀತಾರೆ. ಸೊ ಆಲ್ ದಿಸ್ ಈಸ್ ಅ ಮ್ಯಾಟ್ರಿಕ್ಸ್. ಓಕೆ, ನಾವು ದಿಸ್ ಇನ್ಸೈಡ್ ದಿಸ್ ನಾನ್ ಲಿವಿಂಗ್ ಮ್ಯಾಟ್ರಿಕ್ಸ್ ಆರ್ ಗ್ರೌಂಡ್ ಸಬ್ಸ್ಟನ್ಸ್ ದ ಲಿವಿಂಗ್ ಸೆಲ್ಸ್ ಆರ್ ಎಂಬೆಡೆಡ್. ಆರ್ ಯು ಗೆಟ್ಟಿಂಗ್ ದಿಸ್ ಪಾಯಿಂಟ್? ಇದು ಒಂದು ಜನರಲೈಸ್ಡ್ ಪಿಕ್ಚರ್, ಕನೆಕ್ಟಿವ್ ಟಿಶ್ಯೂ ಅಂದರೆ ನಿಮಗೆ ಇದು ಗೊತ್ತಿರಬೇಕು. ನೆಕ್ಸ್ಟ್, ಈ ಸೆಲ್ಸ್ ಏನು ಮಾಡ್ತವೆ, ಇದು ಲಿವಿಂಗ್ ಸೆಲ್ಸ್ ಇದಾವಲ್ಲ, ಎರಡು ಮೇನ್ ಫಂಕ್ಷನನ್ನು ಮಾಡ್ತವೆ. ಯಾವುದೆರಡು ಅಂತಂದರೆ, ದೇ ಸಿಕ್ರೀಟ್ ಫೈಬರ್ಸ್, ಓಕೆ, ಆ್ಯಂಡ್ ದೇ ಆಲ್ಸೋ ಹೆಲ್ಪ್ಸ್ ಇನ್ ಸಿಕ್ರೀಷನ್ ಆಫ್ ಮ್ಯಾಟ್ರಿಕ್ಸ್. ಸೊ ಈ ಮ್ಯಾಟ್ರಿಕ್ಸ್ ಗ್ರೌಂಡ್ ಸಬ್ಸ್ಟೆನ್ಸ್ ಎಲ್ಲಿಂದ ಬಂತು? ಈ ಸೆಲ್ಸ್ಗಳಿಂದನೇ ಬಂತು. ಸೊ ಈ ಸೆಲ್ಸ್ ಏನು ಮಾಡ್ತವೆ, ಫೈಬರ್ಸನ್ನು ಸಿಕ್ರೀಟ್ ಮಾಡ್ತವೆ. ಫೈಬರ್ಸ್ ಅಂದರೆ ಹೆಂಗೆ ತಿಳ್ಕೊಬೋದು ನಾವು? ಈ ಥರ ಲಾಂಗ್ ಆಗಿ ಹೇರ್ ಲೈಕ್ ಅಥವಾ ಸಿಲಿಯಾ ಲೈಕ್ ಸ್ಟ್ರಕ್ಚರ್ಸ್ಗೆ ಫೈಬರ್ಸ್ ಅಂತ ಕರಿತೀವಿ. ಸೊ ದ ಲಿವಿಂಗ್ ಸೆಲ್ಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ದ ಕನೆಕ್ಟಿವ್ ಟಿಶ್ಯೂ, ದೇ ಸಿಕ್ರೀಟ್ ಫೈಬರ್ಸ್ ಆ್ಯಂಡ್ ದೇ ಆಲ್ಸೋ ಸಿಕ್ರೀಟ್ ದ ನಾನ್ ಲಿವಿಂಗ್ ಕೆಮಿಕಲ್ಸ್ ಕಾಲ್ಡ್ ಆಸ್ ದ ಮ್ಯಾಟ್ರಿಕ್ಸ್. ಓಕೆ, ಸೊ ಈ ಸೆಲ್ನಿಂದ ಸಿಕ್ರೀಟ್ ಆಗಿರುವಂತಹ ಮ್ಯಾಟ್ರಿಕ್ಸು ಇದ್ರ ಸುತ್ತಲೂ ಹೀಗೆ ಅರೇಂಜ್ ಆಗಿ ಪೂರ್ತಿಯಾಗಿ ಅದು ಮ್ಯಾಟ್ರಿಕ್ಸನ್ನು ಫಾರ್ಮ್ ಮಾಡುತ್ತೆ. ಸೊ ದಿಸ್ ಈಸ್ ದ ಮೇನ್ ಡಿಫ್ರೆನ್ಸ್ ಬಿಟ್ವೀನ್ ಎಪಿಥೀಲಿಯಲ್ ಟಿಶ್ಯೂ ಆ್ಯಂಡ್ ಕನೆಕ್ಟಿವ್ ಟಿಶ್ಯೂ. ಎಪಿಥೀಲಿಯಲ್ ಟಿಶ್ಯೂನಲ್ಲಿ ಏನು ಸ್ಕ್ವಾಮಸ್ ಸೆಲ್ಸು ಮತ್ತು ಕ್ಯೂಬಾಯ್ಡಲ್ ಸೆಲ್ಸು ಕಾಲಮ್ನಾರ್ ಇದ್ದುವಲ್ಲ, ಅವು ಮ್ಯಾಟ್ರಿಕ್ಸನ್ನು ಸಿಕ್ರೀಟ್ ಮಾಡ್ತಾ ಇದ್ವು, ವೆರಿ ಲೆಸ್ ಅಮೌಂಟ್, ಬಟ್ ಅವು ಫೈಬರ್ಸನ್ನು ಸಿಕ್ರೀಟ್ ಮಾಡ್ತಿರಲಿಲ್ಲ. ಓಕೆ, ಸೊ ಫೈಬರ್ಸ್ ದೇ ಆರ್ ಅಬ್ಸೆಂಟ್ ಇನ್ ಎಪಿಥೀಲಿಯಲ್ ಟಿಶ್ಯೂ, ಬಟ್ ಕನೆಕ್ಟಿವ್ ಟಿಶ್ಯೂ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ದ ಸೆಲ್ಸ್ ಸಿಕ್ರೀಟ್ ದ ಫೈಬರ್ಸ್. ಸರಿನಾ? ನಾವು ದೀಸ್ ಫೈಬರ್ಸ್ ದೇ ಆರ್ ಆಫ್ ತ್ರೀ ಟೈಪ್ಸ್. ಫಸ್ಟ್ ಒನ್ ಇಟ್ ಈಸ್ ಕಾಲ್ಡ್ ಆ್ಯಸ್ ವೈಟ್ ಫೈಬರ್ಸ್, ಸೆಕೆಂಡ್ ಒನ್ ಎಲ್ಲೋ ಫೈಬರ್ಸ್, ಆ್ಯಂಡ್ ಥರ್ಡ್ ಒನ್ ರೆಟಿಕ್ಯುಲಾರ್ ಫೈಬರ್ಸ್. ರೆಟಿಕ್ಯುಲಾರ್ ಫೈಬರ್ಸ್, ಸೊ ಕನೆಕ್ಟಿವ್ ಟಿಶ್ಯೂನಲ್ಲಿ ಮೂರು ರೀತಿಯಾದಂತಹ ಫೈಬರ್ಸ್ಗಳನ್ನು ನಾವು ಕಾಣ್ಬೋದು, ವೈಟ್ ಫೈಬರ್, ಯೆಲ್ಲೋ ಫೈಬರ್ ಆ್ಯಂಡ್ ರೆಟಿಕ್ಯುಲರ್ ಫೈಬರ್. ನಾವು ವಾಟ್ ಆರ್ ದೀಸ್ ಫೈಬರ್ಸ್, ವೈ ದೇರ್ ಆರ್ ತ್ರೀ ಡಿಫ್ರೆಂಟ್ ಟೈಪ್ಸ್? ನಾವು ದಿಸ್ ಈಸ್ ಬೇಸ್ಡ್ ಆನ್ ದ ಪ್ರೋಟೀನ್ ವಿಚ್ ಈಸ್ ಪ್ರೆಸೆಂಟ್ ಇನ್ ದ ಫೈಬರ್. ಇವನ್ ನೀವು ಸ್ಟ್ರಕ್ಚರ್ ತೊಗೊಂಡ್ರೆ ವೈಟ್ ಫೈಬರ್ಸು ಯಾವತ್ತೂ ಈ ರೀತಿಯಾಗಿ ಬಂಡಲ್ಡ್ ಇರ್ತವೆ, ಅಂದರೆ ಜಾಸ್ತಿ ನಂಬರ್ ಇರ್ತವೆ. ಓಕೆ, ದಿಸ್ ಈಸ್ ದ ವೈಟ್ ಫೈಬರ್ ಇನ್ ದ ಫಾರ್ಮ್ ಆಫ್ ಬಂಡಲ್. ಯೆಲ್ಲೋ ಫೈಬರ್ ಅಂತಂದರೆ ಸಿಂಗಲ್ ಆಗಿ ಇರ್ತವೆ ಒಂದೊಂದೇ ಫೈಬರ್, ಇವನ್ ರೆಟಿಕ್ಯುಲರ್ ಕೂಡ ಸಿಂಗಲ್ ಆಗಿ ಇರ್ತವೆ. ವೈಟ್ ಫೈಬರ್ಸ್ ದೇ ಆರ್ ಅನ್ಬ್ರ್ಯಾಂಚ್ಡ್. ಅನ್ಬ್ರ್ಯಾಂಚ್ಡ್ ಅಂದರೆ ಒಂದೇ ಫುಲ್ ಬಂಡಲ್ಲು ಉದ್ದಕಾರವಾಗಿರುತ್ತೆ, ಎಲ್ಲೂ ಅದು ಡಿವೈಡ್ ಆಗಿರಲ್ಲ. ಬಟ್ ಯೆಲ್ಲೋ ಮತ್ತು ರೆಟಿಕ್ಯುಲರ್ ಫೈಬರ್ಸ್ ಏನು, ಇವು ಯಾವತ್ತೂ ಬ್ರ್ಯಾಂಚ್ಡ್ ಆಗಿರ್ತವೆ. ಓಕೆ, ಬ್ರ್ಯಾಂಚ್ಡ್ ಆ್ಯಂಡ್ ಹಿಯರ್ ಆಲ್ಸೋ ಇಟ್ ಈಸ್ ಬ್ರ್ಯಾಂಚ್ಡ್. ಆಮೇಲೆ ಈ ರೆಟಿಕ್ಯುಲರ್ ಫೈಬರ್ಸ್ ಇದೆಯಲ್ಲ, ಅದು ಎಷ್ಟು ಬ್ರ್ಯಾಂಚ್ ಆಗಿರುತ್ತೆ ಅಂತಂದರೆ, ಇಟ್ ಲುಕ್ಸ್ ಲೈಕ್ ಅ ಮೆಶ್. ಮೆಶ್ ಅಂದರೆ ಏನು, ಈ ನೆಟ್ ಅಂತೀವಲ್ಲ, ಮೀನು ಹಾಕ್ಲಿಕ್ಕೆಲ್ಲ ನೆಟ್ ಯೂಸ್ ಮಾಡ್ತೀವಲ್ಲ, ಸೊ ಅದು ಮೆಶ್ ಥರ ಇದು ರೆಟಿಕ್ಯುಲರು ಫೈಬರ್ಸು ಫಾರ್ಮ್ ಮಾಡ್ತವೆ. ಸೊ ದ ವೈಟ್ ಫೈಬರ್ಸ್ ಆರ್ ಅನ್ಬ್ರ್ಯಾಂಚ್ಡ್ ಆ್ಯಂಡ್ ದೇ ಆರ್ ಇನ್ ಅ ಬಂಡಲ್ ಫಾರ್ಮ್. ಯೆಲ್ಲೋ ಫೈಬರ್ಸ್ ಆರ್ ಬ್ರ್ಯಾಂಚ್ಡ್ ಆ್ಯಂಡ್ ದೇ ಅಕರ್ ಸಿಂಗಲಿ, ಆ್ಯಂಡ್ ರೆಟಿಕ್ಯುಲರ್ ಫೈಬರ್ಸ್ ಅಗೇನ್ ದೇ ಆರ್ ಬ್ರ್ಯಾಂಚ್ಡ್ ಆ್ಯಂಡ್ ದೇ ಫಾರ್ಮ್ ಅ ಮೆಶ್ ಲೈಕ್ ನೆಟ್ವರ್ಕ್ ಇನ್ ದ ಕನೆಕ್ಟಿವ್ ಟಿಶ್ಯೂ. ಗೊತ್ತಾಯ್ತಾ? ವೈಟ್ ಫೈಬರ್ಸ್ ದೇ ಆರ್ ಕಂಪೋಸ್ಡ್ ಆಫ್ ಎ ಪ್ರೋಟೀನ್ ಕಾಲ್ಡ್ ಆ್ಯಸ್ ಕೊಲ್ಯಾಜನ್. ಡಿಫ್ರೆನ್ಸ್ ಬಿಟ್ವೀನ್ ವೈಟ್ ಆ್ಯಂಡ್ ಯೆಲ್ಲೋ ಫೈಬರ್ಸ್, ತುಂಬ ಫೇಮಸ್ ಕ್ವಶನ್. ಓಕೆ, ಯೆಲ್ಲೋ ಫೈಬರ್ಸ್ನಲ್ಲಿ ಇರುವಂತಹ ಪ್ರೋಟೀನನ್ನು ಇಲಾಸ್ಟಿನ್ ಅಂತ ಕರೀತಾರೆ. ಓಕೆ, ಸೊ ವೈಟ್ ಫೈಬರ್ಸ್ ದೇ ಆರ್ ಕಂಪೋಸ್ಡ್ ಆಫ್ ಅ ಪ್ರೋಟೀನ್ ಕಾಲ್ಡ್ ಕೊಲ್ಯಾಜನ್, ಅದಕ್ಕೆ ಇವನ್ನ ಕೊಲ್ಯಾಜನ್ ಫೈಬರ್ಸ್ ಅಂತಲೂ ಕರೀತಾರೆ. ಯೆಲ್ಲೋ ಫೈಬರ್ಸ್ ಆರ್ ಕಂಪೋಸ್ಡ್ ಆಫ್ ಎ ಪ್ರೋಟೀನ್ ಕಾಲ್ಡ್ ಇಲಾಸ್ಟಿನ್, ದೇರ್ ಫೋರ್ ದೇ ಆರ್ ಆಲ್ಸೋ ಕಾಲ್ಡ್ ಆ್ಯಸ್ ಇಲಾಸ್ಟಿನ್ ಫೈಬರ್ಸ್. ರೆಟಿಕ್ಯುಲರ್ ಫೈಬರ್ಸ್ ಅಗೇನ್ ದೇ ಆರ್ ಮೇಡ್ ಅಪ್ ಆಫ್ ಟೈಪ್ 3 ಕೊಲ್ಯಾಜನ್ ಫೈಬರ್ಸ್. ಜಸ್ಟ್ ರಿಮೆಂಬರ್ ದಿಸ್ ಪಾಯಿಂಟ್. ಓಕೆ, ಬಟ್ ಇಲ್ಲಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಸೊ ವೈಟ್ ಫೈಬರ್ಸ್ ಅಂದರೂ ಒಂದೇ, ಕೊಲ್ಯಾಜನ್ ಫೈಬರ್ಸ್ ಅಂದರೂ ಒಂದೇ. ವೈಟ್ ಫೈಬರ್ಸ್ ಡ್ರಾ ಮಾಡಬೇಕಾದ್ರೆ ಫುಲ್ ಈ ಥರ ಬಂಡಲ್ ಆಗಿ ಡ್ರಾ ಮಾಡಬೇಕು. ಯೆಲ್ಲೋ ಫೈಬರ್ಸ್ ಅಂದರೂ ಒಂದೇ, ಇಲಾಸ್ಟಿನ್ ಫೈಬರ್ಸ್ ಅಂದರೂ ಒಂದೇ. ದೇ ಆರ್ ಸಿಂಗಲ್ ಆ್ಯಂಡ್ ದೇ ಆರ್ ಬ್ರ್ಯಾಂಚ್ಡ್. ರೆಟಿಕ್ಯುಲರ್ ಫೈಬರ್ಸ್ ದೇ ಫಾರ್ಮ್ ಅ ಮೆಶ್ ಲೈಕ್ ಸ್ಟ್ರಕ್ಚರ್, ಅಗೇನ್ ದೇ ಆರ್ ಬ್ರ್ಯಾಂಚ್ಡ್ ಇನ್ ನೇಚರ್. ಓಕೆ, ಈ ಮ್ಯಾಟ್ರಿಕ್ಸ್ ಇದೆಯಲ್ಲ, ದಿಸ್ ಮ್ಯಾಟ್ರಿಕ್ಸ್ ಈಸ್ ಕಂಪೋಸ್ಡ್ ಆಫ್ ಗ್ಲೈಕೋಪ್ರೋಟೀನ್ಸ್ ಆ್ಯಂಡ್ ಪಾಲಿಸೆಕರೈಡ್ಸ್, ಮ್ಯೂಕೋಪಾಲಿಸೆಕರೈಡ್ಸ್ ಅಂತ ಹೇಳ್ತಾರೆ.
ಓಕೆ. ಸೊ ಈ ಮ್ಯಾಟ್ರಿಕ್ಸ್ನಲ್ಲಿ ಯಾವ ಕೆಮಿಕಲ್ಸ್ ಇದ್ದಾವೆ, ಕಾರ್ಬೋಹೈಡ್ರೇಟ್ಸ್ ಮತ್ತು ಪ್ರೋಟೀನ್ಸ್ ಇದ್ದಾವೆ, ಅವು ಎಲ್ಲಿಂದ ಬರ್ತಾ ಇದ್ದಾವೆ, ಈ ಸೆಲ್ಸ್ಗಳಿಂದನೇ ಬರ್ತಾ ಇದ್ದಾವೆ. ಸೊ ಕನೆಕ್ಟಿವ್ ಟಿಶ್ಯೂ ಅಂದರೆ ಏನು ತಿಳ್ಕೋಬೇಕು ನೀವು, ಮ್ಯಾಟ್ರಿಕ್ಸ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಅದರಲ್ಲಿರುವಂತಹ ಸೆಲ್ಸ್ ಇದಾವಲ್ಲ ಅವು ಮ್ಯಾಟ್ರಿಕ್ಸನ್ನು ಫಾರ್ಮ್ ಮಾಡ್ತವೆ ಮತ್ತು ಫೈಬರ್ಸನ್ನು ಕೂಡ ಫಾರ್ಮ್ ಮಾಡ್ತವೆ. ಆ್ಯಂಡ್ ದೀಸ್ ಫೈಬರ್ಸ್ ದೇ ಆರ್ ಆಫ್ 3 ಡಿಫ್ರೆಂಟ್ ಟೈಪ್ಸ್, ವೈಟ್ ಫೈಬರ್ಸ್, ಯೆಲ್ಲೋ ಫೈಬರ್ಸ್ ಆ್ಯಂಡ್ ರೆಟಿಕ್ಯುಲರ್ ಫೈಬರ್ಸ್. ಸರಿನಾ. ಈ ಫೈಬರ್ಸದ್ದು ಫಂಕ್ಷನ್ ಏನು ಅಂತಂದರೆ, ಈ ಟಿಶ್ಯೂನಲ್ಲಿ ಸೊ ಕಂಪಲ್ಸರಿಯಾಗಿ ನಾವು ಫೈಬರ್ಸನ್ನು ಡ್ರಾ ಮಾಡಬೇಕು. ಜಸ್ಟ್ ಎ ಮಿನಿಟ್. ಸೊ ನೋ, ದೀಸ್ ಆರ್ ದ ವೈಟ್ ಫೈಬರ್ಸ್ ವಿಚ್ ಆರ್ ಇನ್ ಬಂಡಲ್, ಆ್ಯಂಡ್ ದೀಸ್ ಆರ್ ದ ಯೆಲ್ಲೋ ಫೈಬರ್ಸ್ ವಿಚ್ ಆರ್ ಬ್ರ್ಯಾಂಚ್ಡ್, ಆ್ಯಂಡ್ ಥರ್ಡ್ ಒನ್ ಈಸ್ ರೆಟಿಕ್ಯುಲರ್ ಫೈಬರ್ಸ್. ಇವು ಮೋರ್ ಬ್ರ್ಯಾಂಚ್ ಆಗಿ, ಜಾಸ್ತಿ ಬ್ರ್ಯಾಂಚ್ ಆಗಿ ಒಂದು ನೆಟ್ವರ್ಕ್ ಥರ ಫಾರ್ಮ್ ಮಾಡ್ತವೆ. ಸೊ ಈ ಫೈಬರ್ಸ್ ಇರೋದ್ರಿಂದ, ಬಿಕಾಸ್ ಆಫ್ ದ ಪ್ರೆಸೆನ್ಸ್ ಆಫ್ ದೀಸ್ ಫೈಬರ್ಸ್, ದ ಕನೆಕ್ಟಿವ್ ಟಿಶ್ಯೂ ಈಸ್ ಮೋರ್ ಸ್ಟ್ರಾಂಗ್. ಸೊ ದೀಸ್ ಫೈಬರ್ಸ್ ದೇ ಪ್ರೊವೈಡ್ ದ ಸ್ಟ್ರೆಂತ್ ಆ್ಯಂಡ್ ಇಲಾಸ್ಟಿಸಿಟಿ ಟು ದ ಕನೆಕ್ಟಿವ್ ಟಿಶ್ಯೂ. ಗೊತ್ತಾಗ್ತಿದೆಯಾ ಎಲ್ಲರಿಗೂ? ಇವಾಗ ನೋಡಿ, ಈ ಇಫ್ ಯು ಟೇಕ್ ದ ಕನೆಕ್ಟಿವ್ ಟಿಶ್ಯೂ ಬೇಸ್ಡ್ ಆನ್ ದ ನೇಚರ್ ಆಫ್ ಮ್ಯಾಟ್ರಿಕ್ಸ್, ಸೊ ಈ ಮ್ಯಾಟ್ರಿಕ್ಸನ್ನು ಆಧಾರವಾಗಿ ಇಟ್ಕೊಂಡು ವಿ ಹ್ಯಾವ್ 3 ಡಿಫ್ರೆಂಟ್ ಟೈಪ್ಸ್ ಆಫ್ ಕನೆಕ್ಟಿವ್ ಟಿಶ್ಯೂ. ದ ಫಸ್ಟ್ ಒನ್ ಈಸ್ ಕಾಲ್ಡ್ ಆ್ಯಸ್ ಲೂಸ್ ಕನೆಕ್ಟಿವ್ ಟಿಶ್ಯೂ, ಸೆಕೆಂಡ್ ಒನ್ ಈಸ್ ಕಾಲ್ಡ್ ಆ್ಯಸ್ ಡೆನ್ಸ್ ಕನೆಕ್ಟಿವ್ ಟಿಶ್ಯೂ, ಆ್ಯಂಡ್ ಥರ್ಡ್ ಒನ್ ಈಸ್ ಕಾಲ್ಡ್ ಆ್ಯಸ್ ಸ್ಪೆಷಲೈಸ್ಡ್ ಕನೆಕ್ಟಿವ್ ಟಿಶ್ಯೂ. ಆರ್ ಯು ಗೆಟಿಂಗ್? ಎಲ್ಲಿದ್ದೀವಿ ನಾವು ಲೆಸನ್ನಲ್ಲಿ? ಎಪಿಥೀಲಿಯಲ್ ಮುಗಿದಿದೆ, ಕನೆಕ್ಟಿವ್ ಟಿಶ್ಯೂನಲ್ಲಿ ಇದು ಇಂಟ್ರೊಡಕ್ಷನ್. ಕನೆಕ್ಟಿವ್ ಟಿಶ್ಯೂ ಅಂದರೆ ಹೆಂಗಿರುತ್ತೆ ಅಂತ, ಅದರಲ್ಲಿ 3 ಟೈಪ್ಸ್ ಇರ್ತವೆ. ನೋ, ಜಸ್ಟ್ ಹ್ಯಾವ್ ಅ ಲುಕ್ ಹಿಯರ್. ಕನೆಕ್ಟಿವ್ ಟಿಶ್ಯೂ ದ ಮೋಸ್ಟ್ ಅಬಂಡೆಂಟ್ ಎನಿಮಲ್ ಟಿಶ್ಯೂ, ಇದು ರಿವಿಷನ್ ಆಗುತ್ತೆ, ಸ್ಕಿಪ್ ಮಾಡಿ ನೋಡಬೇಡಿ. ಅಬಂಡೆಂಟ್ ಎನಿಮಲ್ ಟಿಶ್ಯೂ, ಲಿವಿಂಗ್ ಸೆಲ್ಸು ವೇರ್ ದೇ ಆರ್ ಪ್ರೆಸೆಂಟ್, ದೇ ಆರ್ ಪ್ರೆಸೆಂಟ್ ಇನ್ ಅ ನಾನ್ ಲಿವಿಂಗ್ ಇಂಟರ್ಸೆಲ್ಯುಲರ್ ಮ್ಯಾಟ್ರಿಕ್ಸ್. ಹೌದಾ? ಸೆಲ್ಸ್ ಏನು ಮಾಡ್ತವೆ, ದ ಸೆಲ್ಸ್ ಆಫ್ ಕನೆಕ್ಟಿವ್ ಟಿಶ್ಯೂ ಎಕ್ಸೆಪ್ಟ್ ದ ಬ್ಲಡ್. ದಿಸ್ ಈಸ್ ವೆರಿ ಇಂಪಾರ್ಟೆಂಟ್. ಬ್ಲಡ್ ಈಸ್ ಆಲ್ಸೋ ಒನ್ ಟೈಪ್ ಆಫ್ ಕನೆಕ್ಟಿವ್ ಟಿಶ್ಯೂ. ಬ್ಲಡ್ ಥರನೇ ಸಾಕಷ್ಟು ಹಲವಾರು ರೀತಿಯಲ್ಲಿ ಕನೆಕ್ಟಿವ್ ಟಿಶ್ಯೂಸ್ ಇರ್ತವೆ. ಬ್ಲಡ್ಡನ್ನು ಬಿಟ್ಟು ಮಿಕ್ಕಿದ ಎಲ್ಲ ಕನೆಕ್ಟಿವ್ ಟಿಶ್ಯೂಗಳಲ್ಲಿ ಸೆಲ್ಸ್ ಏನು ಮಾಡ್ತಾ ಇದ್ದಾವೆ, ದೇ ಸಿಕ್ರೀಟ್ ಫೈಬರ್ಸ್ ಆಫ್ ಪ್ರೋಟೀನ್. ದ ಫೈಬರ್ಸ್ ವಿಚ್ ಆರ್ ಕಂಪೋಸ್ಡ್ ಆಫ್ ಪ್ರೋಟೀನ್. ವಿಚ್ ಆರ್ ದೋಸ್ ಪ್ರೋಟೀನ್? ಇಟ್ ಕ್ಯಾನ್ ಬಿ ಕೊಲಾಜಿನ್ ಆರ್ ಎಲಾಸ್ಟಿನ್ ಆರ್ ರೆಟಿಕ್ಯುಲಿನ್. ಈ ಫೈಬರ್ಸ್ ಏನು ಮಾಡ್ತಾ ಇದ್ದಾವೆ, ದೇ ಪ್ರೊವೈಡ್ ಸ್ಟ್ರೆಂತ್, ಇಲಾಸ್ಟಿಸಿಟಿ ಆ್ಯಂಡ್ ಫ್ಲೆಕ್ಸಿಬಿಲಿಟಿ ಟು ದ ಸ್ಟ್ರಕ್ಚರ್. ಆ್ಯಂಡ್ ಅಪಾರ್ಟ್ ಫ್ರಮ್ ಸಿಕ್ರೀಟಿಂಗ್ ಫೈಬರ್ಸ್, ಅವೇನು ಮಾಡ್ತವೆ, ಪಾಲಿಸೆಕ್ರೈಡ್ಸ್ಗಳನ್ನು ಸಿಕ್ರೀಟ್ ಮಾಡ್ತವೆ. ಈ ಪಾಲಿಸೆಕ್ರೈಡ್ಸ್ ಏನು ಮಾಡುತ್ತೆ, ಸೆಲ್ಗಳ ಮಧ್ಯೆ ಹೋಗಿ ಅಕ್ಯುಮುಲೇಟ್ ಆಗುತ್ತೆ. ಸೊ ಸೆಲ್ಗಳ ಮಧ್ಯೆ ಹೋಗಿ ಅಕ್ಯುಮುಲೇಟ್ ಆಗಿ ಅದು ಮ್ಯಾಟ್ರಿಕ್ಸನ್ನು ಫಾರ್ಮ್ ಮಾಡುತ್ತೆ. ಮ್ಯಾಟ್ರಿಕ್ಸ್ ಈಸ್ ಆಲ್ಸೋ ಕಾಲ್ಡ್ ಆ್ಯಸ್ ಗ್ರೌಂಡ್ ಸಬ್ಸ್ಟನ್ಸ್. ಸರಿನಾ. ನಾವು ಬೇಸ್ಡ್ ಆನ್ ದಿಸ್ ಮ್ಯಾಟ್ರಿಕ್ಸ್, ನೇಚರ್ ಆಫ್ ಮ್ಯಾಟ್ರಿಕ್ಸ್, ವಿ ಹ್ಯಾವ್ 3 ಡಿಫ್ರೆಂಟ್ ಟೈಪ್ಸ್: ಲೂಸ್ ಕನೆಕ್ಟಿವ್, ಡೆನ್ಸ್ ಕನೆಕ್ಟಿವ್ ಆ್ಯಂಡ್ ಸ್ಪೆಷಲ್ ಕನೆಕ್ಟಿವ್ ಟಿಶ್ಯೂ. ಸೊ ಲೂಸ್ ಅಂದರೆ ಇಲ್ಲಿ ಹೆಸರಲ್ಲೇ ಇದೆ, ಲೂಸ್ ಕನೆಕ್ಟಿವ್ ಟಿಶ್ಯೂ ಅಂತಂದರೆ ಇಲ್ಲಿ ಇರುವಂತಹ ಸೆಲ್ಸ್ ಮತ್ತು ಫೈಬರ್ಸು ದೇ ಆರ್ ಲೂಸ್ಲಿ ಅರೇಂಜ್ಡ್. ಓಕೆ. ಡೆನ್ಸ್ ಅಂತಂದರೆ ಸ್ವಲ್ಪ ಇಲ್ಲಿ ಸೆಲ್ಸು ಫೈಬರ್ಸು ಕಾಂಪ್ಯಾಕ್ಟಾಗಿ ಅರೇಂಜ್ ಆಗಿರ್ತವೆ. ಆ್ಯಂಡ್ ಸ್ಪೆಷಲ್ ಕನೆಕ್ಟಿವ್ ಟಿಶ್ಯೂ, ದೇ ಆರ್ ಸ್ಪೆಷಲ್ ಇನ್ ದೇರ್ ಸ್ಟ್ರಕ್ಚರ್ ಆ್ಯಂಡ್ ಫಂಕ್ಷನ್. ದ್ಯಾಟ್ ವಿಲ್ ಡಿಸ್ಕಸ್ ಇನ್ ದ ಲೇಟರ್ ವಿಡಿಯೋಸ್. ಓಕೆ. ನೌ ಕಮಿಂಗ್ ಟು ದ ಫಸ್ಟ್ ಲೂಸ್ ಕನೆಕ್ಟಿವ್ ಟಿಶ್ಯೂ. ಸೊ ಇನ್ ದಿಸ್ ವಿಡಿಯೋ ಐ ವಿಲ್ ಟೇಕ್ ಓನ್ಲಿ ಲೂಸ್ ಕನೆಕ್ಟಿವ್ ಟಿಶ್ಯೂ, ದೆನ್ ಡೆನ್ಸ್ ಸಪ್ರೇಟ್ ಆ್ಯಂಡ್ ಸ್ಪೆಷಲ್ ಕನೆಕ್ಟಿವ್ ಟಿಶ್ಯೂ ಸಪ್ರೇಟ್. ಸರಿನಾ. ನೌ ವಾಟ್ ಆರ್ ದೀಸ್ ಲೂಸ್ ಕನೆಕ್ಟಿವ್ ಟಿಶ್ಯೂ? ಈ ಲೂಸ್ ಕನೆಕ್ಟಿವ್ ಟಿಶ್ಯೂನಲ್ಲಿ ಆಲ್ರೆಡಿ ವಿ ಹ್ಯಾವ್ ಡಿಸ್ಕಸ್ ದ್ಯಾಟ್ ದ ಸೆಲ್ಸ್ ಆ್ಯಂಡ್ ಫೈಬರ್ಸ್ ಆರ್ ಲೂಸ್ಲಿ ಅರೇಂಜ್ಡ್. ಹೌದಾ? ದೇರ್ ಆರ್ 2 ಡಿಫ್ರೆಂಟ್ ಟೈಪ್ಸ್ ಆಫ್ ಲೂಸ್ ಕನೆಕ್ಟಿವ್. ಯಾವ್ಯಾವುದು? ಏರಿಯೋಲರ್ ಟಿಶ್ಯೂ ಆ್ಯಂಡ್ ಎಡಿಪೋಸ್ ಟಿಶ್ಯೂ. ಸೊ ಫಸ್ಟ್ ವಿಲ್ ಟೇಕ್ ಏರಿಯೋಲರ್ ಟಿಶ್ಯೂ. ಏರಿಯೋಲಾರ್ ಕನೆಕ್ಟಿವ್ ಟಿಶ್ಯೂ ಎದರಲ್ಲಿ ಬರುತ್ತೆ? ಇದು ಲೂಸ್ ಕನೆಕ್ಟಿವ್ ಟಿಶ್ಯೂನಲ್ಲಿ ಬರುತ್ತೆ. ಸೊ ಲೂಸ್ ಕನೆಕ್ಟಿವ್ ಟಿಶ್ಯೂ ಅಂತಂದರೆ ಈ ಎಲ್ಲ ಸೆಲ್ಸು ಫೈಬರ್ಸು ದೇ ಆರ್ ಅರೇಂಜ್ಡ್ ಲೂಸ್ಲಿ. ಏರಿಯೋಲಾರ್ ಕನೆಕ್ಟಿವ್ ಟಿಶ್ಯೂ ಎಲ್ಲಿರುತ್ತೆ ಅಂತಂದರೆ, ದಿಸ್ ಈಸ್ ಪ್ರೆಸೆಂಟ್ ಬಿನೀತ್ ದ ಸ್ಕಿನ್. ಹೌದಾ? ಸ್ಕಿನ್ನಲ್ಲಿ ನಾವು ಯಾವ ಟಿಶ್ಯೂ ಕಲ್ತ್ವಿ? ಸ್ಟ್ರಾಟಿಫೈಡ್ ಎಪಿಥೀಲಿಯಲ್ ಟಿಶ್ಯೂ ಕಲ್ತಿದ್ವಿ. ಹೌದಾ? ಇದರ ನೆಕ್ಸ್ಟ್ ಲೇಯರ್ ನಮಗೆ ಯಾವ್ದು ಸಿಗುತ್ತೆ? ಏರಿಯೋಲರ್ ಟಿಶ್ಯೂ ಸಿಗುತ್ತೆ. ಸೊ ಏರಿಯೋಲರ್ ಟಿಶ್ಯೂ ಈಸ್ ಪ್ರೆಸೆಂಟ್ ಬಿನೀತ್ ದ ಸ್ಕಿನ್.
ಸ್ಟ್ರಕ್ಚರ್ ತಗೊಂಡ್ರೆ ದಿಸ್ ಈಸ್ ಅ ಟಿಪಿಕಲ್ ಕನೆಕ್ಟಿವ್ ಟಿಶ್ಯೂ. ಇಫ್ ಯು ಟೇಕ್ ದ ಸ್ಟ್ರಕ್ಚರ್ ಆಫ್ ಏರಿಯೋಲಾರ್, ಓಕೆ. ಸೊ ಟಿಶ್ಯೂ ಅಂತಂದರೆ ಫಸ್ಟ್ ನಾವೇನು ಡ್ರಾ ಮಾಡಬೇಕು, ಮ್ಯಾಟ್ರಿಕ್ಸನ್ನು ಡ್ರಾ ಮಾಡಬೇಕು. ಸಿ ಯು ಕ್ಯಾನ್ ಪ್ರಾಕ್ಟೀಸ್ ದ ಡೈಗ್ರಾಮ್ ಆಲ್ಸೋ, ಓಕೆ. ನಾವು ಏರಿಯೋಲಾರ್ ಟಿಶ್ಯೂ ಈಸ್ ಅ ಟೈಪ್ ಆಫ್ ಕನೆಕ್ಟಿವ್ ಟಿಶ್ಯೂ. ಕನೆಕ್ಟಿವ್ ಟಿಶ್ಯೂ ಅಂದರೆ ನಾವಲ್ಲಿ ಫೈಬರ್ಸ್ಗಳನ್ನು ಡ್ರಾ ಮಾಡಬೇಕು. ಸೊ ಫಸ್ಟ್ ವಿಲ್ ಡ್ರಾ ಸಮ್ ವೈಟ್ ಫೈಬರ್ಸ್, ಓಕೆ, ವಿಚ್ ಆರ್ ಇನ್ ಬಂಡಲ್, ಸರಿನಾ. ನೆಕ್ಸ್ಟ್ ದಿಸ್ ಈಸ್ ದ ಯೆಲ್ಲೋ ಫೈಬರ್, ಓಕೆ, ವಿಚ್ ಈಸ್ ಬ್ರ್ಯಾಂಚ್ಡ್. ಆ್ಯಂಡ್ ದೆನ್ ವಿಲ್ ಡ್ರಾ ದ ರೆಟಿಕ್ಯುಲರ್ ಫೈಬರ್ಸ್ ವಿಚ್ ಈಸ್ ಮೋರ್ ಬ್ರ್ಯಾಂಚ್ಡ್ ಆ್ಯಂಡ್ ಇಟ್ ಈಸ್ ಮೆಶ್ ಲೈಕ್, ಓಕೆ. ನಾವು ದಿಸ್ ಈಸ್ ದ ರೆಟಿಕ್ಯುಲರ್ ಫೈಬರ್. ಸೊ ಲೇಬ್ಲಿಂಗು ಮುಗಿಸ್ಬಿಡೋಣ. ಇದ್ಯಾವುದು ಯು ಕ್ಯಾನ್ ಟೆಲ್, ರಿಪೀಟ್ ಮಾಡ್ಕೋಬೋದು. ದೀಸ್ ಆರ್ ದ ವೈಟ್ ಫೈಬರ್ಸ್, ದೆನ್ ಬ್ರ್ಯಾಂಚ್ ಆಗಿರೋದು ಯಾವುದು ಯೆಲ್ಲೋ ಫೈಬರ್ಸ್, ದೆನ್ ಮೆಶ್ ಥರ ಇರೋದು ಯಾವುದು ರೆಟಿಕ್ಯುಲರ್ ಫೈಬರ್. ತ್ರೀ ಲೇಬ್ಲಿಂಗ್ಸ್ ಆಯಿತು. ನೆಕ್ಸ್ಟ್ ಮ್ಯಾಟ್ರಿಕ್ಸ್ ಆಯಿತು ಮತ್ತು ಫೈಬರ್ಸ್ ಆಯಿತು. ಸೆಲ್ಗಳನ್ನು ತೊಗೊಂಡ್ರೆ ಇಲ್ಲಿ ಕೆಲವೊಂದು ಸ್ಪೆಷಲ್ ಸೆಲ್ಸ್ಗಳನ್ನು ನಾವು ಕಾಣ್ಬೋದು. ಏರಿಯೋಲಾರ್ ಟಿಶ್ಯೂ ಮೇನ್ಲಿ ಇಟ್ ಈಸ್ ಮೇಡ್ ಅಪ್ ಆಫ್ ತ್ರೀ ಡಿಫ್ರೆಂಟ್ ಟೈಪ್ಸ್ ಆಫ್ ಸೆಲ್ಸ್. ಫಸ್ಟ್ ಒನ್ ವಿ ಕಾಲ್ ಇಟ್ ಆ್ಯಸ್ ಫೈಬ್ರೋಬ್ಲಾಸ್ಟ್ ಸೆಲ್ಸ್. ರಿಮೆಂಬರ್, ಫೈಬ್ರೋಬ್ಲಾಸ್ಟ್ ಸೆಲ್ಸ್. ಫೈಬ್ರೋ ಅಂದರೆ ಏನು? ಫೈಬರ್ ಅಂತ ಅರ್ಥ. ಬ್ಲಾಸ್ಟ್ ಅಂದರೆ ಸೆಲ್ ಅಂತ ಅರ್ಥ. ಸೊ ಈ ಫೈಬರ್ಸ್ಗಳನ್ನು ಸಿಕ್ರೀಟ್ ಮಾಡುವಂತಹ ಸೆಲ್ಸ್ಗಳಿಗೆ ವಿ ಕಾಲ್ ದೆಮ್ ಆ್ಯಸ್ ಫೈಬ್ರೋಬ್ಲಾಸ್ಟ್ ಸೆಲ್ಸ್. ಸೊ ದೀಸ್ ಫೈಬ್ರೋಬ್ಲಾಸ್ಟ್ ಸೆಲ್ಸ್ they will be like this. So you can draw two or three irregular fibroblast cells. So yen martta idave ivu fibroblast cells, they help in secreting the fibers, they secrete the fibers. Gotagtidiya? Second type of cell we call it as macrophage. ಓಕೆ, ಪ್ರಾಕ್ಟೀಸ್ ಮಾಡಿ ಸ್ಪೆಲ್ಲಿಂಗ್ನ. ಮ್ಯಾಕ್ರೋಫೇಜ್, ಮ್ಯಾಕ್ರೋಫೇಜ್ ಅಂತಂದರೆ ನೋಡಲಿಕ್ಕೆ ಆಲ್ಮೋಸ್ಟ್ ಇವು ಅಮೀಬಾ ಥರ ಕಾಣ್ತವೆ, ಸುಡಿಯೋಪೋಡಿಯಾ ಥರ ಕಾಣಿಸುತ್ತಲ್ಲ, ಆ ರೀತಿಯಾಗಿ ಈ ಮ್ಯಾಕ್ರೋಫೇಜ್ ಸೆಲ್ಸ್ ಇರ್ತವೆ. ನಾವು ದೀಸ್ ಆರ್ ದ ಮ್ಯಾಕ್ರೋಫೇಜ್ ಸೆಲ್ಸ್, ಓಕೆ. ಈ ರೀತಿಯಾದಂತಹ ಪ್ರೊಜೆಕ್ಷನ್ಸ್ ಕೂಡ ನಾವು ಕಾಣ್ಬೋದು. ಈ ಮ್ಯಾಕ್ರೋಫೇಜ್ ಸೆಲ್ಸ್ ಏನು ಮಾಡ್ತವೆ ಅಂತಂದರೆ ಟಿಶ್ಯೂ ಒಳಗಡೆ ಯಾವುದಾದ್ರೂ ಫಾರಿನ್ ಪಾರ್ಟಿಕಲ್ಸ್ ಅಥವಾ ಡೆಬ್ರೀಸ್, ಯಾವುದೋ ಒಂದು ಮೈಕ್ರೋಬ್ಸ್ ಬಂತು ಅಂದರೆ ಅದನ್ನು ಎಂಗಲ್ಫ್ ಮಾಡಲಿಕ್ಕೆ ಈ ಮ್ಯಾಕ್ರೋಫೇಜ್ ಸೆಲ್ಸ್ಗಳು ಹೆಲ್ಪ್ ಮಾಡ್ತವೆ. ಸೊ ವಾಟ್ ದೇ ವಿಲ್ ಡೂ, ದೇ ಎಂಗಲ್ಫ್ ದ ಫಾರಿನ್ ಪಾರ್ಟಿಕಲ್. ಫಾರಿನ್ ಪಾರ್ಟಿಕಲ್, ವಾಟ್ ಯು ಮೀನ್ ಬೈ ದಿಸ್ ಫಾರಿನ್ ಪಾರ್ಟಿಕಲ್ಸ್? ದೇಹಕ್ಕೆ ಅವಶ್ಯಕತೆ ಇರದೇ ಇರುವಂತಹ ಬೇರೆ ವಸ್ತುಗಳು ನಮ್ಮ ಬಾಡಿ ಒಳಗಡೆ ಎಂಟರ್ ಆದು ಅಂತಂದರೆ, ಟಿಶ್ಯೂ ಒಳಗಡೆ ಎಂಟರ್ ಆದರೆ ಆ ಡಸ್ಟ್ ಪಾರ್ಟಿಕಲ್ಸನ್ನು ಅಥವಾ ಈ ಫಾರಿನ್ ಪಾರ್ಟಿಕಲ್ಸನ್ನು ಈ ಮ್ಯಾಕ್ರೋಫೇಜಸ್ಸು ಸುಡೋಪೊಡೆ ಥರ ಸ್ಟ್ರಕ್ಚರ್ ಇದಾವಲ್ಲ, ಅದ್ರ ಮೂಲಕ ಹೋಗಿ ಆ ಡಸ್ಟ್ ಅಥವಾ ಫಾರಿನ್ ಪಾರ್ಟಿಕಲನ್ನು ಈ ರೀತಿ ಕ್ಯಾಚ್ ಮಾಡಿ ಅವು ಎಂಗಲ್ಫ್ ಮಾಡಿ ತಮ್ಮ ಬಾಡಿ ಒಳಗಡೆ ತೊಗೊಂಡ್ಬಿಡ್ತವೆ. ಸೊ ಈ ಫಾರಿನ್ ಪಾರ್ಟಿಕಲ್ಸು ಈ ಬಾಡಿ ಒಳಗಡೆ ಹೋಗೋದ್ಮೇಲೆ ಏನಾಗುತ್ತೆ, ದಿಸ್ ಮ್ಯಾಕ್ರೋಫೇಜ್ ಇಟ್ ಸಿಕ್ರೀಟ್ ಸರ್ಟನ್ ಎನ್ಝೈಮ್ಸ್, ಕಿಣ್ವಗಳನ್ನು ಅವು ಪ್ರೊಡ್ಯೂಸ್ ಮಾಡಿ ಆ ಎನ್ಝೈಮ್ಸ್ಗಳಿಂದ ಈ ಫಾರಿನ್ ಪಾರ್ಟಿಕಲ್ಸ್ದೇನು ಒಂದು ಒಂದು ದೇಹ ಅಂತ ಇದೆಯಲ್ಲ, ಅದನ್ನು ಇವು ಬ್ರೇಕ್ ಮಾಡಿಬಿಡ್ತವೆ. ಓಕೆ, ಸೊ ಮ್ಯಾಕ್ರೋಫೇಜಸ್ ದೇ ಎಂಗಲ್ಫ್ ದ ಫಾರಿನ್ ಪಾರ್ಟಿಕಲ್ಸ್. ನೆಕ್ಸ್ಟ್ ಒನ್ ವೆರಿ ಇಂಪಾರ್ಟೆಂಟ್, ಪ್ರೆಸೆನ್ಸ್ ಆಫ್ ಮಾಸ್ಟ್ ಸೆಲ್ಸ್. ಓಕೆ, ಮಾಸ್ಟ್ ಸೆಲ್ಸ್ ಹೆಂಗಿರ್ತವೆ ಅಂದರೆ ಆಲ್ಮೋಸ್ಟ್ ರೌಂಡಾಗಿ ಅಥವಾ ಓವಲ್ ಶೇಪು ಮಾಸ್ಟ್ ಸೆಲ್ಸ್ ಇರ್ತವೆ, ಸರಿನಾ. ನಾವು ವಾಟ್ ಆರ್ ದೀಸ್ ಮಾಸ್ಟ್ ಸೆಲ್ಸ್? ಮಾಸ್ಟ್ ಸೆಲ್ಸು ಎರಡು ಇಂಪಾರ್ಟೆಂಟ್ ಕೆಮಿಕಲ್ಸ್ಗಳನ್ನು ಪ್ರೊಡ್ಯೂಸ್ ಮಾಡ್ತವೆ. ಒಂದನ್ನು ಹೆಪ್ಯಾರಿನ್ ಅಂತ ಕರೀತಾರೆ, ಇನ್ನೊಂದನ್ನು ಹಿಸ್ಟಮೈನ್ ಅಂತ ಕರೀತಾರೆ. ಇದೆಲ್ಲ ಹೊಸ ವರ್ಡ್ಸು, ಬಟ್ ಯು ಹ್ಯಾವ್ ಟು ರಿಮೆಂಬರ್. ಸೊ ದ ಮಾಸ್ಟ್ ಸೆಲ್ಸ್ ದೇ ಸಿಕ್ರೀಟ್ ಹಿಪ್ಯಾರಿನ್ ಆ್ಯಂಡ್ ಹಿಸ್ಟಮೈನ್. ಹಿಪ್ಯಾರಿನ್ ಅಂತಂದರೆ ಏನು? ಇದನ್ನು ಆ್ಯಂಟಿ ಕೊಯಾಗುಲೆಂಟ್ ಅಂತ ಕರೀತಾರೆ. ಆ್ಯಂಟಿ ಕೊಯಾಗುಲೆಂಟ್, ಕೊಯಾಗುಲೆಂಟ್ ಅಂದರೆ ಏನು? ಈ ಹೆಪ್ಪುಗಟ್ತದಲ್ಲ ಬ್ಲಡ್ಡು, ಅದಕ್ಕೆ ಕೊಯಾಗುಲೇಷನ್ ಅಂತ ನಾವು ಕರಿತೀವಿ. ಆ್ಯಂಟಿ ಅಂದರೆ ಏನು? ಈ ಕೊಯಾಗುಲೇಷನದ್ದು ಅಪೋಸಿಟ್ಟು. ಅಂದರೆ ದಿಸ್ ಹೆಪ್ಯಾರಿನ್ ಇಟ್ ಪ್ರಿವೆಂಟ್ಸ್ ದ ಕೊಯಾಗುಲೇಷನ್ ಆಫ್ ಬ್ಲಡ್. ಅಂದರೆ ಈ ಬ್ಲಡ್ ವಸಲ್ಸ್ಗಳಲ್ಲಿ ಬ್ಲಡ್ ಯಾವತ್ತೂ ಹೀಗೆ ಮೂವ್ ಆಗ್ತಾ ಇರುತ್ತೆ.
ಓಕೆ ಲಿಕ್ವಿಡ್ ಮೂವ್ ಆಗ್ತಾ ಇರುತ್ತೆ. ಹಾಗಾದರೆ ಬ್ಲಡ್ ವಸಲ್ನಲ್ಲಿ ಯಾಕೆ ಬ್ಲಡ್ ಹೆಪ್ಪುಗಟ್ಟೋದಿಲ್ಲ ಅಂತಂದರೆ ದಿಸ್ ಈಸ್ ಬಿಕಾಸ್ ಆಫ್ ಪ್ರೆಸೆನ್ಸ್ ಆಫ್ ಹೆಪ್ಯಾರಿನ್. ಎಲ್ಲಿಂದ ಬಂತು? ಮಾಸ್ಟ್ ಸೆಲ್ಲಿಂದ ಬಂತು. ಮಾಸ್ಟ್ ಸೆಲ್ಸ್ ಎಲ್ಲಿದೆ? ಮ್ಯಾಟ್ರಿಕ್ಸ್ನಲ್ಲಿ ಇದೆ. ಯಾವ ಮ್ಯಾಟ್ರಿಕ್ಸ್ನಲ್ಲಿ ಇದೆ? ಏರಿಯೋಲರ್ ಟಿಶ್ಯೂ ಮ್ಯಾಟ್ರಿಕ್ಸ್. ಏರಿಯೋಲರ್ ಎಲ್ಲಿ ಬಂತು? ಇಟ್ ಈಸ್ ಅ ಟೈಪ್ ಆಫ್ ಲೂಸ್ ಕನೆಕ್ಟಿವ್ ಟಿಶ್ಯೂ. ಓಕೆ, ನೆಕ್ಸ್ಟ್ ಹಿಸ್ಟಮೈನ್ ಏನು ಮಾಡುತ್ತೆ? ಹಿಸ್ಟಮೈನ್ನ ಅಲರ್ಜಿ ಸೆಲ್ ಅಂತ ಕರೀತಾರೆ. ಯಾಕೆ? ನಮ್ಮ ಬಾಡಿಗೆ ಏನಾದರೂ ಅಲರ್ಜಿ ಆಯಿತು ಅಂದರೆ ಅದನ್ನು ಅದಕ್ಕೆ ಅಗೇನ್ಸ್ಟಾಗಿ ನಮ್ಮ ಬಾಡಿಗೆ ಪ್ರೊಟೆಕ್ಷನ್ ಕೊಡಲಿಕ್ಕೆ ಈ ಹಿಸ್ಟಮೈನ್ ಸೆಲ್ಸು ಹೆಲ್ಪ್ ಮಾಡ್ತವೆ. ಓಕೆ, ಸೊ ದೀಸ್ ಹಿಸ್ಟಮೈನ್ ಸೆಲ್ಸ್ ದೇ ಪ್ರೊವೈಡ್ ರಿಸ್ಪಾನ್ಸ್ ಟು ದ ಅಲರ್ಜಿ. ದೇ ಪ್ರೊವೈಡ್ ರಿಸ್ಪಾನ್ಸ್ ಟು ಅಲರ್ಜಿ. ಗೊತ್ತಾಗ್ತಿದೆಯಾ? ಸೊ ಏರಿಯೋಲರ್ ಟಿಶ್ಯೂ ಕನ್ಸಿಸ್ಟ್ ಆಫ್ ಫೈಬ್ರೋಬ್ಲಾಸ್ಟ್ ಸೆಲ್ಸ್, ಮ್ಯಾಕ್ರೋಫೇಜಸ್, ದೆನ್ ಮಾಸ್ಟ್ ಸೆಲ್. ಡೈಗ್ರಾಮ್ ನೋಡಿದರೆ ಫೈಬ್ರೋಬ್ಲಾಸ್ಟ್ ಸೆಲ್ಸ್, ದೆನ್ ಮ್ಯಾಕ್ರೋಫೇಜಸ್, ದೆನ್ ಮಾಸ್ಟ್ ಸೆಲ್ಸ್. ಸೊ ವಿಲ್ ಜಸ್ಟ್ ಲೇಬಲ್ ಇಟ್. ವಾಟ್ ಈಸ್ ದಿಸ್? ದಿಸ್ ಈಸ್ ಅ ಮಾಸ್ಟ್ ಸೆಲ್. ನೆಕ್ಸ್ಟ್ ಇದೇನು? ಫೈಬ್ರೋಬ್ಲಾಸ್ಟ್. ಫೈಬ್ರೋಬ್ಲಾಸ್ಟ್. ನೆಕ್ಸ್ಟ್ ವಾಟ್ ಈಸ್ ದಿಸ್? ದಿಸ್ ಈಸ್ ಅ ಮ್ಯಾಕ್ರೋಫೇಜ್. ಓಕೆ, ಕೆಲವೊಂದು ಸತಿ ಪ್ಲಾಸ್ಮಾ ಸೆಲ್ಸು ಇರ್ತವೆ ಅಂತ ಹೇಳ್ತಾರೆ. ಆ್ಯಂಡ್ ದೀಸ್ ಪ್ಲಾಸ್ಮಾ ಸೆಲ್ಸ್ ಹೆಲ್ಪ್ಸ್ ಇನ್ ಪ್ರೊಡಕ್ಷನ್ ಆಫ್ ದ ಆ್ಯಂಟಿಬಾಡೀಸ್. ಸೊ ದಿಸ್ ಈಸ್ ದ ಸ್ಟ್ರಕ್ಚರ್ ಆಫ್ ಏರಿಯೋಲರ್ ಟಿಶ್ಯೂ. ಐ ಹೋಪ್ ಇಟ್ ಈಸ್ ವೆರಿ ಈಸಿ ಟು ರಿಮೆಂಬರ್, ಬಿಕಾಸ್ ಯು ಹ್ಯಾವ್ ಟು ರೈಟ್, ಯು ಹ್ಯಾವ್ ಟು ರಿಮೆಂಬರ್ ಟೂ ತ್ರೀ ಟೈಪ್ಸ್ ಆಫ್ ಫೈಬರ್ಸ್ ಆ್ಯಂಡ್ ತ್ರೀ ಟೈಪ್ಸ್ ಆಫ್ ಸೆಲ್ಸ್. ವೈಟ್ ಫೈಬರ್, ರೆಟಿಕ್ಯುಲರ್ ಫೈಬರ್, ದೆನ್ ಯೆಲ್ಲೋ ಫೈಬರ್. ಸೆಲ್ಸ್ನಲ್ಲಿ ಫೈಬ್ರೋಬ್ಲಾಸ್ಟ್ ಸೆಲ್ಸ್, ಮ್ಯಾಕ್ರೋಫೇಜ್ ಸೆಲ್ ಮತ್ತು ಮಾಸ್ಟ್ ಸೆಲ್. ಎಲ್ಲಿದೆ ಇದು? ಈ ಟಿಶ್ಯೂ, ಈ ಸ್ಕಿನ್ನಿಂದು ಕೆಳಗಡೆ ಏರಿಯೋಲರ್ ಟಿಶ್ಯೂ ಇರುತ್ತೆ. ನಾವು ವಾಟ್ ಈಸ್ ದ ಮೇನ್ ಫಂಕ್ಷನ್ ಆಫ್ ಏರಿಯೋಲರ್ ಟಿಶ್ಯೂ? ಎಕ್ಸಾಮಲ್ಲಿ ಕೇಳ್ಬೋದು. ಏರಿಯೋಲರ್ ಟಿಶ್ಯೂ ಈಸ್ ಕಾಲ್ಡ್ ಆ್ಯಸ್ ಪ್ಯಾಕಿಂಗ್ ಮಟೀರಿಯಲ್. ಓಕೆ, ವಾಟ್ ಈಸ್ ದಿಸ್ ಪ್ಯಾಕಿಂಗ್ ಮಟೀರಿಯಲ್? ಪ್ಯಾಕಿಂಗ್ ಅಂದರೆ ನೆನಪಾಗೋದು ಏನು? ಗಿಫ್ಟ್ ಪ್ಯಾಕಿಂಗ್, ಹೌದಾ? ಇವಾಗ ಒಂದು ಬಾಕ್ಸ್ ಇದೆ ಅಂತ ಇಮ್ಯಾಜಿನ್ ಮಾಡಿ. ಈ ಬಾಕ್ಸ್ನಲ್ಲಿ ನೀವು ಯಾವುದೋ ಒಂದು ಗ್ಲಾಸದ ಯಾವುದೋ ಒಂದು ಗಿಫ್ಟನ್ನು ಇಟ್ಟಿದ್ದೀರಾ. ಮೇ ಬಿ ಯಾವುದೋ ಒಂದು ಹೌಸ್ ಥರ ಯಾವುದೋ ಒಂದು ಗಿಫ್ಟ್ ಇದೆ ವಿಚ್ ಈಸ್ ಮೇಡ್ ಅಪ್ ಆಫ್ ಗ್ಲಾಸ್. ಸೊ ಈ ಗ್ಲಾಸು ಈ ಬಾಕ್ಸ್ನಲ್ಲಿ ಅಲಗಾಡಬಾರ್ದು ಅಂತಂದರೆ ನಾವಿಲ್ಲೆಲ್ಲ ಏನು ತುಂಬ್ತೀವಿ? ಕಾಟನನ್ನು ಇಡ್ತೀವಿ, ಅಥವಾ ಕೆಲವೊಂದು ಬಾರಿ ಪೇಪರನ್ನು ಸುತ್ತಿ ಇಡ್ತೀವಿ. ಓಕೆ, ಯಾಕೆ? ಪ್ಯಾಕೇಜು ಕರೆಕ್ಟ್ ಆಗಲಿ, ಪ್ಯಾಕಿಂಗ್ ಕರೆಕ್ಟ್ ಆಗಲಿ ಅಂತ. ಇದೇ ಸೇಮ್ ಏನು ಟೆಕ್ನಿಕ್ ಇದೆಯಲ್ಲ, ಈ ಏರಿಯೋಲರ್ ಟಿಶ್ಯೂಗೆ ನಾವು ಅಪ್ಲೈ ಮಾಡ್ಬೋದು. ಸೊ ಇಫ್ ಯು ಟೇಕ್ ಅ ಎನಿಮಲ್ ಬಾಡಿ, ಓಕೆ, ನಾವು ದಿಸ್ ಈಸ್ ದ ಎನಿಮಲ್ ಬಾಡಿ. ಇದ್ರ ಒಳಗಡೆ ಎಷ್ಟೊಂದು ಆರ್ಗನ್ಸ್ ಇರ್ತವೆ. ಹಾರ್ಟ್ ಇರುತ್ತೆ, ಸ್ಟಮಕ್ಕು, ಇಂಟೆಸ್ಟೈನು, ಲಿವರು. ಈ ಎಲ್ಲ ಆರ್ಗನ್ಸ್ ಆದಮೇಲೆ ಸ್ಪೇಸ್ ಏನು ಉಳಿಯುತ್ತಲ್ಲ, ಅನ್ಯೂಸ್ಡ್ ಸ್ಪೇಸು. ಆ ಎಲ್ಲ ಅನ್ಯೂಸ್ಡ್ ಸ್ಪೇಸನ್ನು ಯಾರು ಎದರಿಂದ ಪ್ಯಾಕ್ ಆಗಿರುತ್ತೆ ಬಾಡಿನಲ್ಲಿ? ಏರಿಯೋಲಾರ್ ಟಿಶ್ಯೂಯಿಂದ ಪ್ಯಾಕ್ ಆಗಿರುತ್ತೆ. ದೇರ್ ಫೋರ್ ಇಟ್ ಈಸ್ ಕಾಲ್ಡ್ ಆ್ಯಸ್ ಅ ಪ್ಯಾಕಿಂಗ್ ಮಟೀರಿಯಲ್. ಯು ಹ್ಯಾವ್ ಟು ರಿಮೆಂಬರ್ ದಿಸ್ ಪಾಯಿಂಟ್. ಇವಾಗ ಎನಿಮಲ್ ಬಾಡಿ ತಗೊಂಡ್ರೆ ಹಾರ್ಟ್ ಇರುತ್ತೆ, ಹೌದಾ, ಕಿಡ್ನಿನೂ ಇರುತ್ತೆ, ಅದೇ ರೀತಿಯಾಗಿ ಇಂಟೆಸ್ಟೈನ್ ಇರುತ್ತೆ, ಲಿವರ್ ಇರುತ್ತೆ. ಈ ಎಲ್ಲ ಎನಿಮಲ್ ಬಾಡಿನಲ್ಲಿ ಎಲ್ಲ ಆರ್ಗನ್ಸ್ ಆದಮೇಲೆ ಇದೇನು ಸ್ಪೇಸ್ ಉಳಿಯುತ್ತಲ್ಲ, ಈ ಎಲ್ಲ ಸ್ಪೇಸ್ನಲ್ಲಿ ನಮಗೆ ಏರಿಯೋಲರ್ ಟಿಶ್ಯೂ ಕಂಡು ಬರುತ್ತೆ. ಸೊ ಒಂದು ರೀತಿಯಾಗಿ ಎಲ್ಲ ಆರ್ಗನ್ಸ್ಗೂ ಹೊರಗಡೆಯಿಂದ ಯಾವುದು ಪ್ರೊಟೆಕ್ಷನ್ ಕೊಡ್ತಿದೆ? ಈ ಏರಿಯೋಲರ್ ಟಿಶ್ಯೂ ಪ್ರೊಟೆಕ್ಷನ್ ಕೊಡ್ತಾ ಇದೆ. ದೇರ್ ಫೋರ್ ಇಟ್ ಈಸ್ ಕಾಲ್ಡ್ ಆ್ಯಸ್ ಅ ಪ್ಯಾಕಿಂಗ್ ಮಟೀರಿಯಲ್. ಓಕೆ, ನೆಕ್ಸ್ಟ್ ದಿಸ್ ಟಿಶ್ಯೂ, ಇದು ಏರಿಯೋಲರ್ ಟಿಶ್ಯೂ ಅಲರ್ಜಿ ಇತ್ತು ಅಂತಂದರೆ ರಿಸ್ಪಾನ್ಸ್ ಮಾಡುತ್ತೆ. ಆ್ಯಂಟಿಕೊಯಾಗ್ಲಂಟ್ ಥರ ಇದು ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಇಫ್ ಯು ಟೇಕ್ ದ ಸ್ಟ್ರಕ್ಚರ್ ಹಿಯರ್, ಸಿ ಏರಿಯೋಲರ್ ಟಿಶ್ಯೂ ಡೈಗ್ರಾಮ್ ಡ್ರಾ ಮಾಡಿದ್ದೀನಿ. ಇದನ್ನು ನಾನು PDF ಫಾರ್ಮಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ರೆಫರ್ ಮಾಡ್ಬೋದು. ವೈಟ್ ಫೈಬರ್ಸ್ ಇದೆ ಮತ್ತು ಯೆಲ್ಲೋ ಫೈಬರ್ಸ್, ತ್ರೀ ಡಿಫ್ರೆಂಟ್ ಟೈಪ್ಸ್ ಆಫ್ ಸೆಲ್ಸ್. ಫಂಕ್ಷನ್, ಇಟ್ ಆ್ಯಕ್ಟ್ಸ್ ಆ್ಯಸ್ ಎ ಪ್ಯಾಕೇಜಿಂಗ್ ಟಿಶ್ಯೂ ಬಿಟ್ವೀನ್ ದ ಆರ್ಗನ್ಸ್. ಇದನ್ನು ನಾವು ಡಿಸ್ಕಸ್ ಮಾಡಿದ್ದೀವಿ. ಇಟ್ ಪ್ರೊವೈಡ್ಸ್ ಅ ಮಟೀರಿಯಲ್ ಫಾರ್ ಕ್ವಿಕ್ ರಿಪೇರ್ ಆಫ್ ಇಂಜುರಿ. ಅಂದರೆ ಬಾಡಿ ಒಳಗಡೆ ಏನಾದರೂ ಇಂಜುರಿ, ಬೈ ಮಿಸ್ಟೇಕ್ ಇಂಜುರಿ ಆಯಿತು ಅಂತಂದರೆ ಅದನ್ನು ಯಾರು ರಿಪೇರಿ ಮಾಡ್ತಾರೆ? ಈ ಏರಿಯೋಲಾರ್ ಟಿಶ್ಯೂ ರಿಪೇರಿ ಮಾಡುತ್ತೆ. ಆ್ಯಂಡ್ ಥರ್ಡ್ ಒನ್, ಇಟ್ ಕನೆಕ್ಟ್ಸ್ ದ ಮಸಲ್ಸ್, ಬ್ಲಡ್ ವಸಲ್ಸ್ ಆ್ಯಂಡ್ ನರ್ವ್ಸ್ ವಿತ್ ಎ ಸರೌಂಡಿಂಗ್ ಟಿಶ್ಯೂ. ಅದಕ್ಕೆ ಇದನ್ನು ನಾವು ಕನೆಕ್ಟಿವ್ ಅಂತ ಹೇಳ್ತಾ ಇರೋದು. ಸೊ ಕನೆಕ್ಟಿವ್ ಟಿಶ್ಯೂ ಅಂತಂದರೆ ಬೇರೆ ಬೇರೆ ಸ್ಟ್ರಕ್ಚರ್ಸನ್ನು ಕನೆಕ್ಟ್ ಮಾಡೋದು ಅಂತ ಹೇಳಿದ್ವಲ್ಲ. ಸೊ ಏರಿಯೋಲಾರ್ ಟಿಶ್ಯೂ ಇಟ್ ಹೆಲ್ಪ್ಸ್ ಇನ್ ಕನೆಕ್ಟಿಂಗ್ ದ ಮಸಲ್ಸ್, ಬ್ಲಡ್ ವೆಸಲ್ಸ್ ಮತ್ತು ನರ್ವ್ಸ್. ಓಕೆ, ಸೊ ದಿಸ್ ಈಸ್ ಆಲ್ ಅಬೌಟ್ ದ ಏರಿಯೋಲಾರ್ ಟಿಶ್ಯೂ. ಗೊತ್ತಾಯ್ತಾ ಇದು? ನೆಕ್ಸ್ಟ್ ವಿ ಹ್ಯಾವ್
एडिपोज टिश्यू, एडिपोज टिश्यू, एडिपोज. ओके, एडिपोज अंतंद्रे यू हैव टू रिमेंबर वन वर्ड, दैट इज फैट. ओके, एडिपोज टिश्यू ई वर्ड गे नीवु फैट अन्नु नेनपिट्कोबेकु. सो इफ यू टेक द एडिपोज टिश्यू हेंगिरुत्ते, नाउ एडिपोज टिश्यू कम्स अंडर लूज कनेक्टिव. सो इल्लू कूड़ा मैट्रिक्स इरुत्ते. ओके, कोलेजन फाइबर्स अथवा वाइट फाइबर्स इर्तवे, येलो फाइबर्स इरुत्ते ब्रांच्ड इरोदु. मोर इंपॉर्टेंट एडिपोज टिश्यू नल्ली नावु एनु नोडबहुदु अंतंद्रे, प्रेजेंस ऑफ लार्ज सेल्स. नाउ दीज आर द सेल्स ऑफ एडिपोज टिश्यू. ओके, नाउ दीज सेल्स वी कॉल देम एज एडिपोसाइट्स. एडिपोसाइट्स, एडिपो अंदरे एडिपोज टिश्यू अंत अर्थ, साइट अंदरे साइटोलॉजी सेल अंत अर्थ. सो द सेल्स विच आर प्रेजेंट इन द एडिपोज टिश्यू वी कॉल देम एज एडिपोसाइट्स. याके इष्टु एनलार्ज आगि ड्रा माडिदिनि अंतंद्रे, एडिपोज टिश्यू नम्म बॉडीनल्लि एनु माडुत्ते, ನಾವು ಜಾಸ್ತಿ ಊಟ ಮಾಡಿದಾಗ ಅಥವಾ ಫುಡ್ ಪಾರ್ಟಿಕಲ್ಸ್, ಫುಡ್ ಮಟೀರಿಯಲ್ಸು ನಮ್ಮ ಬಾಡಿನಲ್ಲಿ ಜಾಸ್ತಿ ತಗೊಂಡಾಗ, ಆ ಎಕ್ಸ್ಟ್ರಾ ಫುಡ್ ಏನಿರುತ್ತಲ್ಲ, ಎಕ್ಸ್ಟ್ರಾ ಫುಡ್ ಪಾರ್ಟಿಕಲ್ಸು, ದ್ಯಾಟ್ ವಿಲ್ ಬಿ ಕನ್ವರ್ಟೆಡ್ ಇನ್ ಟು ಫ್ಯಾಟ್. ಆರ್ ಯು ಗೆಟಿಂಗ್ ದಿಸ್ ಪಾಯಿಂಟ್? ಸೊ ಎಕ್ಸ್ಟ್ರಾ ಫುಡ್ ಪಾರ್ಟಿಕಲ್ಸ್ ಮಟೀರಿಯಲ್ಸ್ ವಿಲ್ ಬಿ ಕನ್ವರ್ಟೆಡ್ ಇನ್ ಟು ಫ್ಯಾಟ್, ಆ್ಯಂಡ್ ದಿಸ್ ಫ್ಯಾಟ್ ಈಸ್ ಸ್ಟೋರ್ಡ್ ಇನ್ ದೀಸ್ ಎಡಿಪೋಸೈಟ್ಸ್. ಎಷ್ಟು ಸ್ಟೋರ್ ಆಗಿರುತ್ತೆ ಅಂತಂದರೆ, ಇದು ಸೆಲ್ ಅಂದರೆ ಇಲ್ಲಿ ನ್ಯೂಕ್ಲಿಯಸ್ ಇರಬೇಕಾ ಸೆಂಟ್ರಲ್ನಲ್ಲಿ, ಆ ನ್ಯೂಕ್ಲಿಯಸ್ಸು ಫುಲ್ ಒಂದು ಎಂಡಿಗೆ ಅದು ಸರಿಸ್ಬಿಡುತ್ತೆ. ಓಕೆ, ನೌ ದಿಸ್ ಈಸ್ ದ ನ್ಯೂಕ್ಲಿಯಸ್. ರೆಸ್ಟ್ ಆಲ್ ಸ್ಪೇಸ್ ಇನ್ಸೈಡ್ ದ ಸೆಲ್ ಇಟ್ ವಿಲ್ ಬಿ ಅಕ್ಯುಮುಲೇಟೆಡ್ ವಿತ್ ದ ಫ್ಯಾಟ್. ಓಕೆ, ಸೊ ದಿಸ್ ಈಸ್ ದ ಎಕ್ಸ್ಟ್ರಾ ಫುಡ್ ವಿಚ್ ಈಸ್ ಕನ್ವರ್ಟೆಡ್ ಇನ್ ದ ಫಾರ್ಮ್ ಆಫ್ ಫ್ಯಾಟ್, ಆ್ಯಂಡ್ ಇಟ್ ಈಸ್ ಸ್ಟೋರ್ಡ್ ಇನ್ ಸ್ಪೆಷಲೈಸ್ಡ್ ಸೆಲ್ಸ್ ಕಾಲ್ಡ್ ಆ್ಯಸ್ ಎಡಿಪೋಸೈಟ್ಸ್. ಆ್ಯಂಡ್ ದೀಸ್ ಎಡಿಪೋಸೈಟ್ಸ್ ಆರ್ ಪ್ರೆಸೆಂಟ್ ಇನ್ ವಿಚ್ ಟೈಪ್ ಆಫ್ ಟಿಶ್ಯೂ? ಎಡಿಪೋಸ್ ಟಿಶ್ಯೂ. ಆ್ಯಂಡ್ ಎಡಿಪೋಸ್ ಟಿಶ್ಯೂ ಕಮ್ಸ್ ಅಂಡರ್ ವಿಚ್ ಟೈಪ್ ಆಫ್ ಕನೆಕ್ಟಿವ್? ಇಟ್ ಈಸ್ ಅ ಲೂಸ್ ಕನೆಕ್ಟಿವ್. ಸೊ ಇಲ್ಲಿಯೂ ಕೂಡ ಸೆಲ್ಸು ಮತ್ತು ಫೈಬರ್ಸು ಲೂಸ್ ಆಗಿ ಅರೇಂಜ್ ಆಗಿದ್ದಾವೆ. ಆ್ಯಂಡ್ ರೆಸ್ಟ್ ಆಲ್ ಈಸ್ ಅ ಫ್ಲೂಯಿಡ್. ಯಾವ ಫ್ಲೂಯಿಡ್? ಇದು ಇಂಟರ್ಸೆಲ್ಯುಲರ್ ಮ್ಯಾಟ್ರಿಕ್ಸ್. ಓಕೆ, ಸೊ ವಾಟ್ ಆಲ್ ಯು ಕ್ಯಾನ್ ರಿಮೆಂಬರ್ ಅಬೌಟ್ ದ ಎಡಿಪೋಸ್ ಎಡಿಪೋಸ್ ಟಿಶ್ಯೂ? ದ ಎಡಿಪೋಸ್ ಟಿಶ್ಯೂ, ನೌ ಸಿ ಹಿಯರ್, ದ ಸೆಲ್ಸ್ ಆರ್ ಸ್ಪೆಷಲೈಸ್ಡ್ ಟು ಸ್ಟೋರ್ ದ ಫ್ಯಾಟ್. ಸೊ ದೀಸ್ ಫ್ಯಾಟ್ ಫಿಲ್ಡ್ ಸೆಲ್ಸ್ ಆರ್ ಕಾಲ್ಡ್ ಆ್ಯಸ್ ಎಡಿಪೋಸೈಟ್ಸ್. ಹೆಂಗೆ ಫಾರ್ಮ್ ಅದು ಎಡಿಪೋಸೈಟ್ಸು? ಎಕ್ಸಸ್ ನ್ಯೂಟ್ರಿಯೆಂಟ್ಸ್ ವಿಚ್ ಆರ್ ನಾಟ್ ಯೂಸ್ಡ್ ಇಮಿಡಿಯೇಟ್ಲಿ. ಸೊ ಸಿಕ್ಕಿದೆ ಅಂತ ನಾವು ಜಾಸ್ತಿ ಫುಡ್ಡನ್ನ ತೊಗೊಂಡ್ವಿ ಅಂತಂದರೆ ಅದರ ಅವಶ್ಯಕತೆ ಇರೋದೇ ಇಲ್ಲ. ಸೊ ಆ ಫುಡ್ಡು ಕನ್ವರ್ಟೆಡ್ ಇನ್ ಟು ಫ್ಯಾಟ್ಸ್ ಆ್ಯಂಡ್ ಸ್ಟೋರ್ಡ್ ಇನ್ ದಿಸ್ ಟಿಶ್ಯೂ. ಯಾವ ಟಿಶ್ಯೂ ಅದು? ಎಡಿಪೋಸ್ ಟಿಶ್ಯೂ. ಅದನ್ನು ಹೊರತುಪಡಿಸಿ ಅಂದರೆ ಎಡಿಪೋಸೈಟ್ಸನ್ನು ಬಿಟ್ಟು ಬೇರೆ ಏನೇನು ಕಾಣ್ಬೋದು ನಮಗೆ? ಫೈಬ್ರೋಪ್ಲಾಸ್ಟ್ ಸೆಲ್ಸು ಕಾಣ್ಬೋದು, ಮಾಸ್ಟ್ ಸೆಲ್ಸು ಇರ್ಬೋದು, ಕೊಲಾಜನ್ ಫೈಬರ್ಸು, ವೈಟ್ ಫೈಬರ್ಸು ಎಲ್ಲ ಇರ್ತವೆ. ಓಕೆ, ಸೊ ದಿಸ್ ಈಸ್ ಅಬೌಟ್ ದ ಎಡಿಪೋಸ್ ಟಿಶ್ಯೂ. ನೌ ವೇರ್ ಡು ಯು ಫೈಂಡ್ ದಿಸ್ ಎಡಿಪೋಸ್ ಟಿಶ್ಯೂ ಇನ್ ಅವರ್ ಬಾಡಿ? ಇಟ್ ಫಾರ್ಮ್ಸ್ ಅ ಕುಷನ್ ಅರೌಂಡ್ ಐಸ್, ಹಾರ್ಟ್ ಆ್ಯಂಡ್ ಕಿಡ್ನಿ. ಸೊ ನಾವು ಹಾರ್ಟನ್ನು ತೊಗೊಂಡ್ರೆ ಹೊರಗಡೆಯಿಂದ ಅಥವಾ ಕಿಡ್ನಿ ಹೊರಗಡೆ, ಐಸ್ ಹೊರಗಡೆ ದಪ್ಪದಾಗಿ ಒಂದು ಲೇಯರ್ ಇರುತ್ತೆ. ದಟ್ ಈಸ್ ನಥಿಂಗ್ ಬಟ್ ಎಡಿಪೋಸ್ ಟಿಶ್ಯೂ. ದೆನ್ ವಾಟ್ ಈಸ್ ದ ಫಂಕ್ಷನ್ ಆಫ್ ಎಡಿಪೋಸ್ ಟಿಶ್ಯೂ? ಈ ಹಾರ್ಟ್ ಮತ್ತು ಐಸ್ ಕಿಡ್ನಿ ಹೊರಗಡೆ ಈ ಎಡಿಪೋಸ್ ಟಿಶ್ಯೂ ಏನು ಮಾಡ್ತಿದೆ? ಒಂದು ರೀತಿ ಕುಷನ್ ಥರ ವರ್ಕ್ ಮಾಡುತ್ತೆ. ಕುಷನ್ ಅಂದರೆ ಏನು? ಇವಾಗ ನೀವು ಹಾರ್ಟನ್ನು ತೊಗೊಂಡ್ರೆ ಈ ಹಾರ್ಟಿಗೆ ಯಾವುದೇ ರೀತಿಯಾದಂತಹ ಒಂದು ಡ್ಯಾಮೇಜ್ ಆಗಬಾರ್ದು ಅಂತಂದರೆ ಹೊರಗಡೆಯಿಂದ ಒಂದು ದಪ್ಪದಾಗಿ ಯಾವ ಲೇಯರ್ ಇದೆ? ಎಡಿಪೋಸ್ ಟಿಶ್ಯೂ ಇದೆ. ಇಫ್ ಯು ಟೇಕ್ ದ ಕಿಡ್ನಿ, ಕಿಡ್ನಿ ಅಂದರೆ ಯಾವ ಸಿಸ್ಟಮು? ಎಕ್ಸ್ಕ್ರಿಟರಿ ಸಿಸ್ಟಮ್. ಇದ್ರದ್ದು ಹೊರಗಡೆ ದಪ್ಪದಾಗ ಏನಿರುತ್ತೆ? ಎಡಿಪೋಸ್ ಟಿಶ್ಯೂ ಇರುತ್ತೆ. ಸೊ ವಾಟ್ ಆರ್ ದ ಫಂಕ್ಷನ್ಸ್ ಆಫ್ ಎಡಿಪೋಸ್ ಟಿಶ್ಯೂ? ಇಟ್ ಆ್ಯಕ್ಸ್ ಆ್ಯಸ್ ಎ ಶಾಕ್ ಅಬ್ಸಾರ್ಬರ್ ಫಾರ್ ವೈಟಲ್ ಆರ್ಗನ್ಸ್. ವೈಟಲ್ ಆರ್ಗನ್ಸ್ ಅಂದರೆ ಇವೆ, ಹಾರ್ಟು, ಕಿಡ್ನಿ, ಐಸು, ಬೇರೆ ಬೇರೆ ಆರ್ಗನ್ಸು. ಸೊ ಶಾಕ್ ಅಬ್ಸಾರ್ಬರ್ ಅಂತಂದರೆ ಈ ಆರ್ಗನ್ಸ್ಗಳಿಗೆ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಆಗದೇ ಇರುವಂಗೆ ಈ ಎಡಿಪೋಸ್ ಟಿಶ್ಯೂ ವರ್ಕ್ ಮಾಡುತ್ತೆ. ದೆನ್ ಇಟ್ ಆ್ಯಕ್ಟ್ಸ್ ಆ್ಯಸ್ ಎ ಫ್ಯಾಟ್ ಸ್ಟೋರೇಜ್. ಸೊ ಎಕ್ಸ್ಟ್ರಾ ಫ್ಯಾಟ್ ನಮ್ಮ ಬಾಡಿನಲ್ಲಿ ಎಲ್ಲಿ ಹೋಗಬೇಕು? ಅಲ್ಟಿಮೇಟಾಗಿ ಅದು ಎಡಿಪೋಸ್ ಟಿಶ್ಯೂನಲ್ಲಿ ಹೋಗಿ ಸ್ಟೋರ್ ಆಗಬೇಕು. ಓಕೆ, ಸಬ್ ಕ್ಯುಟೇನಿಯಸ್ ಫ್ಯಾಟ್ ಪ್ರೊವೈಡ್ಸ್ ಥರ್ಮಲ್ ಇನ್ಸುಲೇಷನ್ ಟು ದ ಬಾಡಿ. ಕ್ಯುಟೇನಿಯಸ್
ಕ್ಯುಟನ್ ಅಂತಂದ್ರೇನು ಸ್ಕಿನ್ ಅಂತ ಅರ್ಥ. ಸಬ್ ಅಂದರೆ ಕೆಳಗಡೆ. ಸೊ ನಮ್ಮ ಸ್ಕಿನ್ ಕೆಳಗಡೆ ಇರುವಂತಹ ಎಡಿಪೋಸ್ ಟಿಶ್ಯೂ ಏನು ಮಾಡುತ್ತೆ, ನಮ್ಮ ಬಾಡಿಗೆ ಒಂದು ರೀತಿ ಇನ್ಸುಲೇಷನ್ ಇದ್ದಂಗೆ. ಸೊ ಜಾಸ್ತಿ ಹೀಟು ಬಾಡಿ ಒಳಗಡೆ ಎಂಟರ್ ಆಗದೆ ಇರುವಂಗೆ ಈ ಎಡಿಪೋಸ್ ಟಿಶ್ಯೂ ಹೆಲ್ಪ್ ಮಾಡುತ್ತೆ. ಓಕೆ, ಗೊತ್ತಾಯಿತಾ? ಸೊ ಲೂಸ್ ಕನೆಕ್ಟಿವ್ ಟಿಶ್ಯೂ ವಿ ಹ್ಯಾವ್ ಟೂ ಟೈಪ್ಸ್, ಏರಿಯೋಲಾರ್ ಆ್ಯಂಡ್ ಎಡಿಪೋಸ್. ಡೈಗ್ರಾಮನ್ನು ಅಬ್ಸರ್ವ್ ಮಾಡಿದರೆ ನೀವು ಒಂದು ಪಾಯಿಂಟ್ ಕ್ಲಿಯರ್ ಆಗುತ್ತೆ. ಏನದು? ಎಲ್ಲ ಸೆಲ್ಸು ಇಲ್ಲಿ ಫೈಬರ್ಸ್ ಆಗಲಿ ಅಥವಾ ಸೆಲ್ಸ್ ಆಗಲಿ ಲೂಸ್ ಆಗಿ ಅರೇಂಜ್ ಆಗಿದ್ದಾವೆ. ಅದೇ ನೀವು ಎಪಿಥಿಲಲ್ ಟಿಶ್ಯೂ ತೊಗೊಂಡ್ರಿ ಅಂತಂದರೆ ಎಪಿಥಿಲಲ್ ಟಿಶ್ಯೂ ಡೈಗ್ರಾಮ್ನಲ್ಲಿ ಕಾಂಪ್ಯಾಕ್ಟಾಗಿ ಸೆಲ್ಸ್ ಅರೇಂಜ್ ಆಗಿದ್ವು, ಒಂದಕ್ಕೊಂದು ಅವು ಅಂಟ್ಕೊಂಡಿದ್ದು, ಹೌದಾ? ಬಟ್ ಇಲ್ಲಿ ಲೂಸ್ ಆಗಿ ಅರೇಂಜ್ ಆಗಿರ್ತವೆ. ದೇರ್ ಫೋರ್ ವಿ ಕಾಲ್ ದೆಮ್ ಆ್ಯಸ್ ಅ ಲೂಸ್ ಕನೆಕ್ಟಿವ್ ಟಿಶ್ಯೂ. ಏರಿಯೋಲಾರ್ ಇಸ್ ಕಾಲ್ಡ್ ಆ್ಯಸ್ ಎ ಪ್ಯಾಕೇಜಿಂಗ್ ಟಿಶ್ಯೂ, ಎಡಿಪೋಸ್ ಇಸ್ ಕಾಲ್ಡ್ ಆ್ಯಸ್ ಅ ಫ್ಯಾಟ್ ಟಿಶ್ಯೂ. ನೆನ್ಪಿಟ್ಕೋಬೋದಾ? ಸೇಮ್ ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಓದಬೇಕಾದ್ರೆ ಇದನ್ನು ನೀವು ರೆಫರ್ ಮಾಡ್ಬೋದು, ಸರಿನಾ? ಸೊ ವಿಲ್ ಮೀಟ್ ಅಗೇನ್ ಇನ್ ದ ನೆಕ್ಸ್ಟ್ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಯಾವ ಟಿಶ್ಯೂ ಕಲಿಬೇಕು? ಡೆನ್ಸ್ ಕನೆಕ್ಟಿವ್ ಕಲಿಬೇಕು. ಸೊ ಅಂಡರ್ ದ ಕನೆಕ್ಟಿವ್ ಟಿಶ್ಯೂ ಇನ್ ದಿಸ್ ವಿಡಿಯೋ ವಿ ಹ್ಯಾವ್ ಕಂಪ್ಲೀಟೆಡ್ ಲೂಸ್ ಕನೆಕ್ಟಿವ್. ಯಾವ್ಯಾವುದು ನೆನ್ಪಿಟ್ಕೊಳ್ಳಿ? ಏರಿಯೋಲಾರ್ ಟಿಶ್ಯೂ ಆ್ಯಂಡ್ ಎಡಿಪೋಸ್ ಟಿಶ್ಯೂ. ಇನ್ ದ ನೆಕ್ಸ್ಟ್ ವಿಡಿಯೋ ವಿಲ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ದ ಡೆನ್ಸ್ ಕನೆಕ್ಟಿವ್ ಟಿಶ್ಯೂ. ಟಿಲ್ ದೆನ್ ಸ್ಟೇ ಹೋಮ್, ಸ್ಟೇ ಸೇಫ್, ಪ್ರಾಕ್ಟೀಸ್ ಮಾಡ್ತಾ ಇರಿ. ಎಲ್ಲ ವರ್ಡ್ಸನ್ನು ಬರೆದು ಬರೆದು ಡೈಗ್ರಾಮ್ಸನ್ನು ಡ್ರಾ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂದರೆ ಇದೆಲ್ಲ ವರ್ಡ್ಸ್ ನಿಮಗೆ ನೆನಪುಳಿಯುತ್ತೆ. ವಿಲ್ ಮೀಟ್ ಅಗೇನ್ ಇನ್ ದ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್.